ನಮಸ್ಕಾರ ಸ್ನೇಹಿತರೆ, ಕನ್ನಡದ ಕುರುಕ್ಷೇತ್ರ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಆ ಭಗವಂತನಾದ ಶ್ರೀಕೃಷ್ಣನು ಹೇಳಿದ ಪ್ರಕಾರ ಯಾವ ಪಾಪ ಮಾಡುವುದರಿಂದ ಮನುಷ್ಯನಿಗೆ ನಾಯಿ ಜನ್ಮ ಲಭಿಸುತ್ತದೆಂದು ನಿಮಗೆ ಗೊತ್ತಾ? ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ಅವರವರು ಮಾಡಿಕೊಂಡ ಕರ್ಮಗಳ ಆಧಾರದ ಮೇಲೆ ಅವರ ಮೃತ್ಯುವಿನ ನಂತರ ಶಿಕ್ಷೆಗಳನ್ನು ಅನುಭವಿಸಬೇಕಾಗುತ್ತದೆ. ಯಾವಾಗಾದರೆ ಅವರಿಗೆ ಶಿಕ್ಷೆ ಪೂರ್ತಿಯಾಗುತ್ತದೋ ಆ ನಂತರವಷ್ಟೇ ಅವರಿಗೆ ಈ ಭೂಲೋಕದಲ್ಲಿ ಮರುಜನ್ಮ ಲಭಿಸುತ್ತದೆ. ಸ್ನೇಹಿತರೆ, ನಮ್ಮ ಹಿಂದೂ ಪುರಾಣಗಳ ಪ್ರಕಾರ ಈ ಭೂಮಿಯ ಮೇಲೆ ವಾಸಿಸುವ ಎಲ್ಲ ಮಾನವರಿಗೂ ಕೂಡ ಅವರ ಮರಣದ ನಂತರ ಅವರವರ ಕರ್ಮಗಳ ಆಧಾರದ ಮೇಲೆ ವಿವಿಧ ರೀತಿಯ ಯೋನಿಗಳಲ್ಲಿ ಜನ್ಮಗಳು ನಿರ್ಧರಿಸಲ್ಪಡುತ್ತವೆ. ಇಷ್ಟೇ ಅಲ್ಲದೆ ಕೆಲವು ಧಾರ್ಮಿಕ ಗ್ರಂಥಗಳಲ್ಲಿ ಹೇಳಲಾಗಿರುವ ವಿಷಯವೇನೆಂದರೆ, ಯಾವ ಮನುಷ್ಯನಾದರೆ ತನ್ನ ಜೀವಿತ ಕಾಲದಲ್ಲಿ ಅತಿ ಹೆಚ್ಚು ಪಾಪಗಳನ್ನು ಮಾಡುತ್ತಾನೋ ಅಂತಹ ವ್ಯಕ್ತಿಗೆ ಯಾವ ಯೋನಿಯಲ್ಲಿ ಜನ್ಮ ಲಭಿಸುತ್ತದೆಂದರೆ, ಅಲ್ಲಿ ಆತನು ಆತನ ದುಃಖಗಳನ್ನು ಮತ್ತು ಬಾಧೆಗಳನ್ನು ಯಾರಿಗೂ ಸಹ ಹೇಳಿಕೊಳ್ಳಲಾರನು, ಅಂದರೆ ಯಾರ ಬಳಿಯೂ ಹಂಚಿಕೊಳ್ಳಲಾರನು. ಆದ್ದರಿಂದ ಸ್ನೇಹಿತರೆ, ಈ ದಿನದ ಈ ವಿಡಿಯೋದಲ್ಲಿ ಯಾವ ಪಾಪವನ್ನು ಮಾಡಿದರೆ ಮನುಷ್ಯ ತನ್ನ ಮುಂದಿನ ಜೀವನದಲ್ಲಿ ನಾಯಿ ಜನ್ಮ ಎತ್ತುತ್ತಾನೆ ಎಂಬುದನ್ನು ಶ್ರೀಕೃಷ್ಣನು ಹೇಳಿದ ಕಥೆಯ ಮೂಲಕ ತಿಳಿಯೋಣ. ಆದ್ದರಿಂದ ವಿಡಿಯೋ ನೋಡುವ ಪ್ರತಿಯೊಬ್ಬರೂ ಕೂಡ ಆ ಭಗವಂತನಾದ ಶ್ರೀಕೃಷ್ಣನನ್ನು ಸ್ಮರಿಸುತ್ತಾ ಜೈ ಶ್ರೀಕೃಷ್ಣ ಎಂದು ಕಮೆಂಟ್ ಮಾಡುವುದರ ಮೂಲಕ ನಮಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡಲು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಒಂದು ಬಾರಿ ಶ್ರೀಕೃಷ್ಣನ ಪ್ರಿಯವಾದ ರಾಧಾದೇವಿ ತನ್ನ ಸಖಿಯರ ಜೊತೆ ಸೇರಿ ನಗರದಲ್ಲಿ ಸುತ್ತಾಡುತ್ತಿರುತ್ತಾರೆ. ಆ ಸಮಯದಲ್ಲಿ ಒಂದು ಮನೆಯ ಬಳಿ ತುಂಬಾ ದೀನ ಸ್ಥಿತಿಯಲ್ಲಿರುವ ಒಂದು ನಾಯಿ ಹಸುವಿನಿಂದ ಬಳಲುತ್ತಿದ್ದು ಏನಾದರೂ ಊಟ ದೊರಕಿದರೆ ತಿನ್ನೋಣವೆಂದು ಕಾಯುತ್ತಿತ್ತು. ಅಷ್ಟರಲ್ಲಿಯೇ ಆ ಮನೆಯೊಳಗಿಂದ ಒಬ್ಬ ಯುವಕ ದೊಣ್ಣೆ ಹಿಡಿದು ಹೊರಗೆ ಬಂದು ಆ ನಾಯಿಯನ್ನು ಒಡೆದು ಓಡಿಸುತ್ತಾನೆ. ಈ ಘಟನೆಯನ್ನು ತೀವ್ರವಾಗಿ ಗಮನಿಸಿದ ರಾಧಾದೇವಿಗೆ ತುಂಬಾ ಬೇಸರವಾಯಿತು. ಸುತ್ತಾಡುವುದನ್ನು ಅಲ್ಲಿಗೆ ನಿಲ್ಲಿಸಿ ಸಖಿಯರನ್ನು ಕುರಿತು, ನೀವು ನಿಮ್ಮ ಮನೆಗಳಿಗೆ ತೆರಳಿ, ನಾನು ನನ್ನ ಪ್ರಭುವಿನ ಬಳಿ ಹೋಗುತ್ತೇನೆಂದು ಹೇಳಿ ಅಲ್ಲಿಂದ ನೇರವಾಗಿ ಶ್ರೀಕೃಷ್ಣನನ್ನು ಭೇಟಿಯಾಗಲು ಹೋಗುತ್ತಾಳೆ. ರಾಜಭವನದಲ್ಲಿ ಸ್ವರ್ಣ ಸಿಂಹಾಸನದಲ್ಲಿ ಆಸೀನರಾಗಿರುವ ಶ್ರೀಕೃಷ್ಣನ ಬಳಿ ಬರುತ್ತಾಳೆ ರಾಧಾದೇವಿ. ಆಗ ಶ್ರೀಕೃಷ್ಣನ ಬಳಿ ಈ ರೀತಿಯಾಗಿ ಕೇಳುತ್ತಾಳೆ, ಹೇ ಪ್ರಭು, ಈ ದಿನ ನಾನು ನಮ್ಮ ನಗರದಲ್ಲಿ ಸುತ್ತಾಡಬೇಕಾದರೆ ಒಂದು ದೃಶ್ಯವನ್ನು ಗಮನಿಸಿದೆ. ಹಸುವಿನಿಂದ ಬಳಲುತ್ತಿರುವ ಒಂದು ನಾಯಿ ಊಟಕ್ಕಾಗಿ ಯಾರ ಮನೆಯ ಬಳಿ ಹೋದರೂ ಸಹ ಪ್ರತಿಯೊಬ್ಬರೂ ಕೂಡ ಅದನ್ನು ಕೋಲಿನಿಂದ ಒಡೆದು ಓಡಿಸುತ್ತಿದ್ದಾರೆ. ಎಷ್ಟು ತಿರುಗಾಡಿದರೂ ಕೂಡ ಅದಕ್ಕೆ ಊಟ ಸಿಗಲೇ ಇಲ್ಲ. ಅದನ್ನು ನೋಡಿದ ನನ್ನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಉದ್ಭವವಾಗಿದೆ, ದಯಮಾಡಿ ನನ್ನ ಪ್ರಶ್ನೆಗೆ ಉತ್ತರ ನೀಡಿ ಎಂದು ವಿನಂತಿಸಿಕೊಳ್ಳುತ್ತಾಳೆ. ಹಸುವಿನಿಂದ ಬಳಲುತ್ತಿದ್ದ ಆ ನಾಯಿಗೇಕೆ ಇಂತಹ ಶಿಕ್ಷೆ, ಮತ್ತು ಮನುಷ್ಯರು ಯಾವ ಪಾಪ ಕಾರ್ಯಗಳನ್ನು ಮಾಡುವುದರಿಂದ ಅವರಿಗೆ ನಾಯಿ ಜನ್ಮ ಲಭಿಸುತ್ತದೆ ಎಂಬುದೇ ನನ್ನ ಪ್ರಶ್ನೆ, ದಯಮಾಡಿ ಇದಕ್ಕೆ ಉತ್ತರಿಸಿ ಪ್ರಭು ಎಂದು ವಿನಂತಿಸುತ್ತಾಳೆ ರಾಧಾದೇವಿ. ಇದನ್ನು ಕೇಳಿದ ಶ್ರೀಕೃಷ್ಣನು ರಾಧೆಗೆ ಈ ರೀತಿಯಾಗಿ ಉತ್ತರಿಸುತ್ತಾರೆ, ಪ್ರಿಯೆ, ನಾನು ನಿನಗೆ ಒಂದು ಕಥೆ ಹೇಳುತ್ತೇನೆ, ನೀನು ಅದನ್ನು ಪೂರ್ತಿಯಾಗಿ ಶ್ರದ್ಧೆಯಿಂದ ಮತ್ತು ಜಾಗ್ರತೆಯಿಂದ ಕೇಳು, ಆಗ ನಿನ್ನ ಪ್ರಶ್ನೆಗೆ ಖಂಡಿತ ಉತ್ತರ ಸಿಗುತ್ತದೆಂದು ಕಥೆ ಹೇಳಲು ಪ್ರಾರಂಭಿಸುತ್ತಾರೆ ಶ್ರೀಕೃಷ್ಣನು. ಪೂರ್ವಕಾಲದಲ್ಲಿ ಒಂದು ಸಾರಿ ಪ್ರಭುವಾದ ಶ್ರೀರಾಮಚಂದ್ರನು ತನ್ನ ರಾಜಭವನದ ಸಭೆಯಲ್ಲಿದ್ದಾಗ ಆತನಿಗೆ ಒಂದು ನಾಯಿ ಅಳುತ್ತಿದ್ದ ಶಬ್ದ ಕೇಳಿಬಂದಿತು. ತಕ್ಷಣವೇ ಸಭೆಯ ಬಳಿಯಿದ್ದ ದ್ವಾರಪಾಲಕನು ಆ ನಾಯಿಯನ್ನು ಅಲ್ಲಿಂದ ಓಡಿಸಿದನು. ಮಾರನೇ ದಿನವೂ ಕೂಡ ಅದೇ ನಾಯಿ ಸೇಮ್ ಅದೇ ಸ್ಥಳಕ್ಕೆ ಬಂದು ಅಳಲು ಶುರು ಮಾಡಿತ್ತು. ಈ ಸಾರಿಯೂ ಕೂಡ ದ್ವಾರಪಾಲಕನು ಆ ನಾಯಿಯನ್ನು ಅಲ್ಲಿಂದ ಓಡಿಸಿದನು. ಮತ್ತೆ ಮೂರನೇ ದಿನವೂ ಕೂಡ ಅದೇ ರಿಪೀಟ್ ಆಗಿತ್ತು. ಇದರಿಂದ ಶ್ರೀರಾಮಚಂದ್ರನಿಗೆ ಮನಸ್ಸಿನಲ್ಲಿ ಒಂದು ಅನುಮಾನ ಮೂಡಿತು. ಈ ನಾಯಿ ಪ್ರತಿದಿನವೂ ನನ್ನ ಸಭೆಯ ಬಳಿ ಬಂದು ಏಕೆ ಅಳುತ್ತಿದೆ? ಇದಕ್ಕೆ ಕಾರಣವೇನಿರಬಹುದು ಎಂದು ತಿಳಿಯಬೇಕೆಂದುಕೊಂಡರು. ಆಗ ತಕ್ಷಣವೇ ದ್ವಾರಪಾಲಕನನ್ನು ಕರೆದು ಆ ಶ್ವಾನವನ್ನು ನನ್ನ ಬಳಿ ಕರೆತನ್ನಿ ಎಂದು ಆಜ್ಞಾಪಿಸುತ್ತಾರೆ. ಆಗ ದ್ವಾರಪಾಲಕನು ನಾಯಿಯ ಬಳಿ ಬಂದು, ಹೇ ನಾಯಿ, ನಿನ್ನನ್ನು ಪ್ರಭುಗಳು ಕರೆಯುತ್ತಿದ್ದಾರೆ, ನನ್ನ ಜೊತೆ ಬಾ ಎಂದು ಕರೆಯುತ್ತಾರೆ. ಆಗ ನಾಯಿ ಈ ರೀತಿ ಹೇಳುತ್ತದೆ, ಹೋ ಪಾಲಕರೇ, ನನಗೆ ಎಂತಹ ಯೋನಿಯಲ್ಲಿ ಜನ್ಮ ಲಭಿಸಿದೆ ಎಂದರೆ, ನಾನು ದೇವಾಲಯಗಳಿಗಾಗಲಿ, ರಾಜಮಂದಿರಕ್ಕಾಗಲಿ ಮತ್ತು ಅಡುಗೆ ಕೋಣೆಗಳಿಗಾಗಲಿ, ಹಾಗೆಯೇ ಗೋಶಾಲೆಗಳಿಗಾಗಲಿ ಒಳಗಡೆ ಪ್ರವೇಶಿಸುವುದು ನಿಷಿದ್ಧ. ಆದ್ದರಿಂದ ನಾನು ಒಳಗೆ ಬರಲಾರೆ, ಶ್ರೀರಾಮಚಂದ್ರ ಪ್ರಭುಗಳನ್ನೇ ಇಲ್ಲಿಗೆ ಬರಲು ವಿನಂತಿಸಿಕೊಳ್ಳುತ್ತೇನೆ ಎಂದು ಹೇಳುತ್ತದೆ ನಾಯಿ. ನಾಯಿ ಹೇಳಿದ್ದನ್ನು ಯಥಾಪ್ರಕಾರವಾಗಿ ಶ್ರೀರಾಮನ ಬಳಿ ಹೇಳುತ್ತಾರೆ ದ್ವಾರಪಾಲಕರು. ಇದನ್ನು ಕೇಳಿದ ಶ್ರೀರಾಮನು ತಾನೇ ಸ್ವತಃ ಆ ನಾಯಿಯ ಬಳಿ ಬಂದು ಹೀಗೆ ಕೇಳುತ್ತಾರೆ, ಹೋ ಶ್ವಾನವೇ, ನೀನೇಕೆ ಪ್ರತಿದಿನವೂ ನನ್ನ ಸಭೆಯ ಬಳಿ ಬಂದು ಅಳುತ್ತಿದ್ದೀಯ? ನಿನ್ನ ವೇದನೆ ಏನು ಎಂದು ಕೇಳುತ್ತಾರೆ. ಅದಕ್ಕೆ ಉತ್ತರವಾಗಿ ನಾಯಿ, ಹೋ ಪ್ರಭು, ನಾನು ಯಾವುದೇ ರೀತಿಯ ತಪ್ಪು ಮಾಡಿಲ್ಲ, ಆದರೂ ಕೂಡ ಒಬ್ಬ ಸಾಧುಗಳು ನನಗೆ ಕಲ್ಲಿನಿಂದ ಹೊಡೆದರು, ಅದರಿಂದ ನನ್ನ ಕಾಲು ಮುರಿದು ನಾನು ನಡೆಯಲಾಗುತ್ತಿಲ್ಲ,
ನನಗೆ ನ್ಯಾಯ ಬೇಕು. ಇದೇ ಕಾರಣದಿಂದಲೇ ನಾನು ನಿಮ್ಮ ದರ್ಬಾರ್ ಬಳಿ ಬಂದು ಅಳುತ್ತಿದ್ದೇನೆ. ದಯಮಾಡಿ ನನ್ನನ್ನು ಕ್ಷಮಿಸಿ ಎಂದು ಹೇಳಿತು. ಆ ಶ್ವಾನದ ದುಃಖವನ್ನು ಕೇಳಿದ ಶ್ರೀರಾಮನು ದ್ವಾರಪಾಲಕನಿಗೆ ಆದಷ್ಟು ಬೇಗ ಆ ಸಾಧು ಎಲ್ಲಿದ್ದರೂ ಸರಿ ಆತನನ್ನು ಹುಡುಕಿ ನನ್ನ ಬಳಿ ಕರೆತನ್ನೆ ಎಂದು ಆಜ್ಞಾಪಿಸುತ್ತಾರೆ. ತಕ್ಷಣವೇ ಶ್ರೀರಾಮನ ಆಜ್ಞೆಯ ಮೇರೆಗೆ ಇಬ್ಬರು ದ್ವಾರಪಾಲಕರು ಹೋಗಿ ಆ ಸಾಧುಗಳನ್ನು ಹುಡುಕಿ ಕರೆತರುತ್ತಾರೆ. ಆಗ ಶ್ರೀರಾಮಚಂದ್ರರು ಸಾಧುಗಳನ್ನು ಈ ರೀತಿ ಕೇಳುತ್ತಾರೆ. ನೀವು ನಮ್ಮ ಸಭೆಯ ಬಳಿ ಇರುವ ನಾಯಿಯನ್ನು ಕಲ್ಲಿನಿಂದ ಹೊಡೆದದ್ದು ನಿಜವೇನಾ? ನಿಮ್ಮ ಹೊಡೆತಕ್ಕೆ ಅದರ ಕಾಲು ಮುರಿದಿದೆ. ಸರಿಯಾಗಿ ನಡೆಯಲು ಕೂಡ ಆಗುತ್ತಿಲ್ಲ. ಅದು ಯಾವ ತಪ್ಪು ಮಾಡಿತೆಂದು ಆ ಮೂಕ ಪ್ರಾಣಿಯ ಕಾಲು ಮುರಿದಿರಿ ಎಂದು ಆ ಸಾಧುವನ್ನು ಕೇಳುತ್ತಾರೆ ಶ್ರೀರಾಮರು. ಅದಕ್ಕೆ ಉತ್ತರವಾಗಿ ಸಾಧು ಈ ರೀತಿಯಾಗಿ ಹೇಳುತ್ತಾನೆ. ಹೇ ಪ್ರಭು, ನಾನು ಭಿಕ್ಷಾಟನೆ ಮಾಡುತ್ತಾ ದಾರಿಯಲ್ಲಿ ನನ್ನ ಪಾಡಿಗೆ ನಾನು ನಡೆದುಕೊಂಡು ಹೋಗುತ್ತಿದ್ದೆ. ಆಗ ಈ ನಾಯಿ ಬಂದು ತನ್ನ ಬಾಯಿಯಿಂದ ನನ್ನ ಆಹಾರವನ್ನು ಮುಟ್ಟಿತು. ಇದರಿಂದ ಕೋಪಗೊಂಡ ನಾನು ತಕ್ಷಣವೇ ಅಲ್ಲಿದ್ದ ಕಲ್ಲಿನಿಂದ ಹೊಡೆದು ಬಿಟ್ಟೆ. ಆದ್ದರಿಂದಲೇ ಅದರ ಕಾಲು ಮುರಿಯಿತು ಎಂದು ಹೇಳುತ್ತಾರೆ ಆ ಸಾಧುಗಳು. ಅದಕ್ಕೆ ಪ್ರತ್ಯುತ್ತರವಾಗಿ ಶ್ರೀರಾಮನು, ಇವು ಬಾಯಿ ಇಲ್ಲದ ಮೂಕ ಪ್ರಾಣಿಗಳು. ಇವು ತಮ್ಮ ಹಸಿವನ್ನು ನೀಗಿಸಿಕೊಳ್ಳಲು ಈ ರೀತಿ ಮಾಡುತ್ತವೆ. ಇವುಗಳಿಗೆ ಮನುಷ್ಯರ ಹಾಗೆ ಆಲೋಚಿಸುವ ಬುದ್ಧಿ ಇರುವುದಿಲ್ಲ. ಅದು ನಾಯಿಗೆ ಪ್ರಕೃತಿ ಸಹಜವಾಗಿ ಬಂದಿರುವ ಸ್ವಾಭಾವಿಕ ಲಕ್ಷಣ. ಅಷ್ಟು ಚಿಕ್ಕ ವಿಷಯಕ್ಕೆ ಇಷ್ಟು ದೊಡ್ಡ ಶಿಕ್ಷೆ ವಿಧಿಸುವುದು ಸರಿಯಲ್ಲ. ತಪ್ಪು ನಾಯಿಯದ್ದಲ್ಲ, ನೀವು ಮಾಡಿದ್ದು ತಪ್ಪು. ನೀವು ಒಬ್ಬ ಸಾಧುಗಳಾಗಿದ್ದೂ ಕೂಡ ಈ ಮೂಕ ಪ್ರಾಣಿಯ ಕಾಲು ಮುರಿದಿದ್ದೀರಾ. ನಿಮಗೆ ಸಾಧ್ಯವಾದರೆ ಅದಕ್ಕೆ ಊಟ ನೀಡಿ. ಅಷ್ಟೇ ಅಲ್ಲದೆ ಅದರ ಕಾಲು ಮುರಿಯುವ ಹಕ್ಕು ನಿಮಗಿಲ್ಲ. ಆದ್ದರಿಂದ ನೀವೇ ಅಪರಾಧಿಗಳೆಂದು ಹೇಳುತ್ತಾರೆ ಶ್ರೀರಾಮರು. ಹಾಗೆಯೇ ನಾಯಿಯನ್ನು ಕುರಿತು, ಹೋ ಶ್ವಾನವೇ, ಈ ಸಾಧುವು ನಿನ್ನ ವಿಚಾರದಲ್ಲಿ ಮಾಡಿದ್ದು ದೊಡ್ಡ ತಪ್ಪು. ಆದ್ದರಿಂದ ಈತನೇ ಅಪರಾಧಿಯಾಗುತ್ತಾನೆ. ಆದ್ದರಿಂದ ನೀನು ಯಾವ ಶಿಕ್ಷೆ ಬೇಕಾದರೂ ಈ ಸಾಧುವಿಗೆ ವಿಧಿಸಬಹುದು ಎಂದು ಹೇಳುತ್ತಾರೆ. ಶ್ರೀರಾಮನ ಮಾತುಗಳನ್ನು ಕೇಳಿದ ಆ ಶ್ವಾನ, ಹೋ ಪ್ರಭು, ನೀವು ಆ ಸಾಧುವನ್ನು ಯಾವುದಾದರೂ ಒಂದು ರಾಜಭವನಕ್ಕೆ ರಾಜನನ್ನಾಗಿ ಮಾಡಿ ಎಂದು ಹೇಳುತ್ತದೆ. ಆಗ ಶ್ರೀರಾಮನು ಶ್ವಾನದ ಮಾತಿಗೆ ಬೆಲೆ ಕೊಟ್ಟು ಆ ಸಾಧುವಿನ ವೇಷಭೂಷಣಗಳನ್ನು ಬದಲಿಸಿ ಒಂದು ಕುದುರೆಯ ಮೇಲೆ ಕರೆದುಕೊಂಡು ಹೋಗಿ ಒಂದು ರಾಜಭವನಕ್ಕೆ ರಾಜನನ್ನಾಗಿ ಮಾಡುತ್ತಾರೆ. ಇನ್ನು ರಾಜನಾಗಿ ಬದಲಾಗಿ ಸಿಂಹಾಸನವನ್ನು ಅಲಂಕರಿಸಿದ ಆ ಸಾಧುಗೆ ಬಹಳ ಸಂತೋಷವಾಗಿತ್ತು. ಹಾಗೆಯೇ ಮನಸ್ಸಿನಲ್ಲಿ ಆಲೋಚಿಸುತ್ತಿದ್ದನು, ನಾನೆಂದೂ ಕೂಡ ಹೀಗೆ ರಾಜನಾಗುತ್ತೇನೆಂದು ಕನಸಿನಲ್ಲಿಯೂ ಊಹಿಸಿರಲಿಲ್ಲ. ಆ ನಾಯಿ ನನ್ನನ್ನು ರಾಜನನ್ನಾಗಿ ಮಾಡಿತು. ನಿಜ ಹೇಳಬೇಕೆಂದರೆ ಆ ನಾಯಿಗೆ ಒಂಚೂರು ಬುದ್ಧಿ ಇಲ್ಲ. ಏಕೆಂದರೆ ನಾನು ಅದರ ಕಾಲು ಮುರಿದಿದ್ದೇನೆ. ಆ ಕಾರಣದಿಂದ ಆ ನಾಯಿ ನನ್ನನ್ನು ಶಿಕ್ಷಿಸುವುದಕ್ಕೆ ಬದಲಾಗಿ ರಾಜಭವನಕ್ಕೆ ರಾಜನನ್ನಾಗಿ ಮಾಡಿದೆ ಎಂದುಕೊಂಡನು. ಇದನ್ನೆಲ್ಲ ನೋಡುತ್ತಿದ್ದ ಅಲ್ಲಿನ ಪ್ರಜೆಗಳು ಬಹಳ ಆಶ್ಚರ್ಯಗೊಂಡಿದ್ದರು ಮತ್ತು ಅವರೆಲ್ಲರೂ ಸೇರಿ ಶ್ರೀರಾಮನ ಬಳಿ ಬಂದು ಹೀಗೆ ಕೇಳಿದರು, ಹೋ ಪ್ರಭು, ಕಾಲು ಮುರಿದಂತಹ ಈ ಶ್ವಾನ ಸಾಧುಗಳನ್ನು ಶಿಕ್ಷಿಸುವುದನ್ನು ಬಿಟ್ಟು ರಾಜಭವನಕ್ಕೆ ರಾಜನನ್ನಾಗಿ ಏಕೆ ಮಾಡಿತು ಎಂದು ಕೇಳಿದರು. ಆಗ ಶ್ರೀರಾಮನು ಪ್ರಜೆಗಳನ್ನು ಕುರಿತು, ನಿಮ್ಮ ಪ್ರಶ್ನೆಗೆ ಉತ್ತರವನ್ನು ಆ ಶ್ವಾನವೇ ನೀಡುತ್ತದೆಂದು ಹೇಳಿದರು. ಆಗ ಪ್ರಜೆಗಳು ನೇರವಾಗಿ ನಾಯಿಯ ಬಳಿ ಬಂದು, ನೀನೇಕೆ ಹೀಗೆ ಮಾಡಿದೆ? ನಿನ್ನ ಕಾಲು ಮುರಿದ ಆ ಸಾಧುವನ್ನು ಶಿಕ್ಷಿಸುವುದನ್ನು ಬಿಟ್ಟು ರಾಜನನ್ನಾಗಿ ಏಕೆ ಮಾಡಿದೆ ಎಂದು ಕೇಳಿದರು. ಅದಕ್ಕೆ ಉತ್ತರವಾಗಿ ನಾಯಿ ನಗುತ್ತಾ, ನಾನು ಹೇಳುವುದನ್ನು ಸಮಾಧಾನದಿಂದ ಕೇಳಿ ಎಂದು ಹೀಗೆ ಹೇಳಿತು. ಆ ಸಾಧು ಅನ್ಯಾಯದ ಹಾದಿಯಲ್ಲಿ ರಾಜ್ಯಭಾರ ಮಾಡುವ ರಾಜ, ಅನ್ಯಾಯದ ಹಾದಿಯಲ್ಲಿ ಮುನ್ನಡೆಯುವ ರಾಜನಿಂದ ಹಿಡಿದು ಮನೆಯ ಮುಂದೆ ಭಿಕ್ಷಾಟನೆಗೆಂದು ಬಂದ ಭಿಕ್ಷುಕನನ್ನು ಛಿ ತೂ ಎನ್ನುವವರು, ಹಾಗೆಯೇ ಬಡವರನ್ನು ಹಿಂಸಿಸುವ ವ್ಯಕ್ತಿಗಳು ಮತ್ತು ಮೂಕ ಪ್ರಾಣಿಗಳಿಗೆ ಅನ್ಯಾಯ ಮಾಡಿದವರಿಗೆ ಮುಂದಿನ ಜನ್ಮ ನಾಯಿ ಜನ್ಮ ಲಭಿಸುತ್ತದೆ. ಆದ್ದರಿಂದಲೇ ನಾನು ಆತನನ್ನು ರಾಜನನ್ನಾಗಿ ಮಾಡಿದೆ. ಇದು ಸತ್ಯ. ಇದರಲ್ಲಿ ಸಂಕೋಚ ಪಡುವ ಅಗತ್ಯವಿಲ್ಲ. ಏಕೆಂದರೆ ಒಬ್ಬ ರಾಜನೇ ಎಲ್ಲರಿಗಿಂತಲೂ ಮೊದಲು ಬಡವರನ್ನು ಹಿಂಸಿಸುತ್ತಾನೆ. ಮತ್ತೆ ನಾನು ಕೂಡ ಈ ಹಿಂದಿನ ಜನ್ಮದಲ್ಲಿ ಒಬ್ಬ ರಾಜನಾಗಿದ್ದೆ. ಅಧಿಕಾರವಿದೆ ಎಂಬ ದರ್ಪದಿಂದ ಪ್ರಜೆಗಳನ್ನು ಚಿತ್ರಹಿಂಸೆಗಳಿಗೆ ಗುರಿ ಮಾಡುತ್ತಿದ್ದೆ. ಅವರ ಸಂಪೂರ್ಣ ಕಷ್ಟಾರ್ಜಿತವನ್ನು ದೋಚಿಕೊಳ್ಳುತ್ತಿದ್ದೆ. ನಿಸ್ಸಹಾಯಕರಾದ ಪ್ರಜೆಗಳ ಭೂಮಿಗಳು ಮತ್ತು ಬಡವರ ಭೂಮಿಗಳನ್ನು ಆಕ್ರಮಿಸಿಕೊಳ್ಳುತ್ತಿದ್ದೆ. ನನಗಿಂತ ಕೆಳಸ್ತರದಲ್ಲಿರುವವರನ್ನು ಬಹಳ ಹಿಂಸಿಸುತ್ತಿದ್ದೆ. ಯುದ್ಧಗಳ ಕಾರಣದಿಂದ ಹಲವಾರು ಅಮಾಯಕರ ಜೀವಗಳನ್ನು ಬಲಿ ಪಡೆದಿದ್ದೇನೆ. ಅಧಿಕಾರದ ಅಮಲಿನಿಂದ ಮಾಡಬಾರದ ಪಾಪಗಳನ್ನು ಮಾಡಿದ್ದೇನೆ. ಇದೇ ಕಾರಣದಿಂದಲೇ ನನಗೆ ಈ ಜನ್ಮದಲ್ಲಿ ನಾಯಿ ಜನ್ಮ ಲಭಿಸಿದೆ. ಆಗ ನಾನು ಮಾಡಿದ ಆ ಪಾಪಗಳಿಗೆ ಈಗ ಫಲಿತಾಂಶವನ್ನು ಅನುಭವಿಸುತ್ತಿದ್ದೇನೆ. ಆದ್ದರಿಂದಲೇ ನಾನು ಆ ಸಾಧುವನ್ನು ರಾಜನನ್ನಾಗಿ ಮಾಡಿದ್ದೇನೆ. ಆತನಿಗೂ ಕೂಡ ಮುಂದಿನ ಜನ್ಮದಲ್ಲಿ ನಾಯಿ ಜನ್ಮ ಲಭಿಸಬೇಕು. ಆಗಲೇ ಆತನಿಗೂ ಕೂಡ ನಾಯಿಯ ಜೀವನ ಹೇಗಿರುತ್ತದೆಂದು ಅರ್ಥವಾಗುತ್ತದೆ. ನಾಯಿ ತನ್ನ ಹೊಟ್ಟೆ ತುಂಬಿಸಿಕೊಳ್ಳುವುದಕ್ಕೋಸ್ಕರ ಏನೆಲ್ಲ ಪರದಾಡಬೇಕು ಎಂಬುದು ತಿಳಿಯುತ್ತದೆ. ನಾಯಿಯ ಜೀವನ ಅಷ್ಟು ಸುಲಭವಲ್ಲ, ಅನುಭವಿಸಿದರೆ ಮಾತ್ರ ಅರ್ಥವಾಗುತ್ತದೆ ಎಂದು ಹೇಳುತ್ತದೆ.
ಆಗ ಪ್ರಜೆಗಳು ಉತ್ತರ ಸಿಕ್ಕಿದ್ದರಿಂದ ಅವರ ಪಾಡಿಗೆ ಅವರು ಹೊರಟು ಹೋಗುತ್ತಾರೆ. ಸ್ನೇಹಿತರೆ, ಶ್ರೀಕೃಷ್ಣನು ಹೇಳುತ್ತಿದ್ದ ಈ ಕಥೆಯನ್ನು ಬಹಳ ಶ್ರದ್ಧೆಯಿಂದ ಕೇಳುತ್ತಿದ್ದಳು ರಾಧಾದೇವಿ. ಮತ್ತೆ ಇಷ್ಟೆಲ್ಲಾ ಪಾಪಗಳನ್ನು ಮಾಡಿದ ಮನುಷ್ಯ ಅದನ್ನು ಕಳೆದುಕೊಳ್ಳಲು ಗಂಗೆಯಲ್ಲಿ ಮುಳುಗುತ್ತಾರೆ ಮತ್ತು ತನ್ನೆಲ್ಲಾ ಪಾಪಗಳು ಕಳೆದು ಹೋದವು ಎಂದು ತಪ್ಪಾಗಿ ಭಾವಿಸುತ್ತಾರೆ. ಅಸಲಿಗೆ ಅವರ ಪಾಪಗಳು ಗಂಗೆಯಲ್ಲಿ ಕಳೆಯುವುದಿಲ್ಲ ಎಂದು ಹೇಳುತ್ತಾರೆ ಶ್ರೀಕೃಷ್ಣನು. ಆಗ ರಾಧಾದೇವಿ, ಪ್ರಭು, ಹಾಗಾದರೆ ಗಂಗೆಯಲ್ಲಿ ಮುಳುಗಿದರೆ ಪಾಪಗಳು ಕಳೆಯುವುದಿಲ್ಲವೇ ಎಂದು ಮರುಪ್ರಶ್ನಿಸುತ್ತಾಳೆ. ಅದಕ್ಕೆ ಉತ್ತರವಾಗಿ ಶ್ರೀಕೃಷ್ಣನು ನಗುತ್ತಾ, ಹೇ ದೇವಿ, ಮನುಷ್ಯನು ತಿಳಿಯದೆ ಮಾಡಿದಂತಹ ಕೆಲವು ಪಾಪಗಳು ಮಾತ್ರ ಗಂಗೆಯಲ್ಲಿ ತೊಲಗಿ ಹೋಗುತ್ತವೆ. ಅದಲ್ಲದೆ ಬೇಕಂತಲೇ ಮಾಡಿದ ಪಾಪ ಕಾರ್ಯಗಳು, ಅಪರಾಧಗಳು, ಇದು ತಪ್ಪು ಎಂದು ತಿಳಿದು ಮಾಡಿದ ದುಷ್ಟಕೃತ್ಯಗಳು, ಅಧಿಕಾರದ ದರ್ಪ, ದುರಂಕಾರ ಮತ್ತು ದುರ್ಬುದ್ಧಿ, ಈ ಪಾಪಗಳು ಯಾವುದೇ ಕಾರಣಕ್ಕೂ ತೊಲಗಿ ಹೋಗುವುದಿಲ್ಲ. ಅವರು ಅದರ ಫಲಿತಾಂಶವನ್ನು ಮುಂದಿನ ಜನ್ಮದಲ್ಲಿ ಅನುಭವಿಸಲೇಬೇಕು. ಯಾರ ಮನಸ್ಸಾದರೆ ಪವಿತ್ರವಾಗಿ ಸ್ವಚ್ಛವಾಗಿರುತ್ತದೋ ಅವರ ಮನಸ್ಸಿನಲ್ಲಿ ಯಾವುದೇ ರೀತಿಯ ಕುತಂತ್ರಗಳು, ಕಲ್ಮಶಗಳು ಮತ್ತು ಕೆಟ್ಟ ಆಲೋಚನೆಗಳು ಇರುವುದಿಲ್ಲವೋ ಅಂತಹವರು ಮಾತ್ರವೇ ಗಂಗೆಯಲ್ಲಿ ಮುಳುಗುವುದರಿಂದ ಪವಿತ್ರವಾಗುತ್ತಾರೆ. ತಿಳಿಯದೆ ಮಾಡಿದ ಪಾಪಗಳು ಮಾತ್ರ ಕಳೆದು ಹೋಗುತ್ತವೆ ಎಂದು ಹೇಳುತ್ತಾರೆ ಭಗವಾನ್ ಶ್ರೀಕೃಷ್ಣನು. ಸ್ನೇಹಿತರೆ, ಆದ್ದರಿಂದ ನಿಮಗೆ ಕೈ ಮುಗಿದು ಬೇಡಿಕೊಳ್ಳುವುದೇನೆಂದರೆ, ಯಾವುದೇ ಮೂಕ ಪ್ರಾಣಿಗಾಗಲಿ ಅದರ ಹೊಟ್ಟೆ ತುಂಬಿಸಲು ಸಾಧ್ಯವಾಗದಿದ್ದರೆ, ಕನಿಷ್ಠ ಪಕ್ಷ ಒಂದೊತ್ತು ಊಟ ನೀಡದಿದ್ದರೆ ಅದನ್ನು ಹಿಂಸಿಸುವ ಹಕ್ಕು ನಮಗಿರುವುದಿಲ್ಲ. ಆದ್ದರಿಂದ ಬಾಯಿ ಇಲ್ಲದ ಯಾವುದೇ ಮೂಕ ಪ್ರಾಣಿಗೆ ಹಾನಿಯುಂಟು ಮಾಡಬೇಡಿ. ಅದು ಕೂಡ ಒಂದು ಜೀವ ಇರುವ ಪ್ರಾಣಿ, ಅದಕ್ಕೂ ಸಹ ನೋವಾಗುತ್ತದೆ, ಅದು ಒದ್ದಾಡುತ್ತದೆ. ಅಷ್ಟೇ ಅಲ್ಲದೆ ಆ ಭಗವಂತನು ಮನುಷ್ಯರು ಮಾಡುವಂತಹ ಎಲ್ಲ ಪಾಪಕರ್ಮಗಳ ಮೇಲೆಯೂ ದೃಷ್ಟಿಯನ್ನಿಟ್ಟಿರುತ್ತಾನೆ. ಕರ್ಮಫಲವೆನ್ನುವುದು ಯಾರನ್ನೂ ಬಿಡುವುದಿಲ್ಲ, ಪ್ರತಿಯೊಬ್ಬರೂ ಕೂಡ ಅನುಭವಿಸಲೇಬೇಕು. ಸ್ನೇಹಿತರೆ, ಶ್ರೀಕೃಷ್ಣನು ಹೇಳಿದ ಈ ಕಥೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಗೆಳೆಯರಿಗೂ ಶೇರ್ ಮಾಡಿ. ಹಾಗೆಯೇ ನೀವೇನಾದರೂ ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡಲು ಸಪೋರ್ಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀಕೃಷ್ಣ.